ಅಂದ್ರೆ ಮಶ್ರೂಮ್ ದೊನ್ನೆ ಬಿರಿಯಾನಿ ಅಂತ ಮಾಡೋಣ ಅಂತ ನಮ್ಮ ಒಂದು ಐಡಿಯಾ ಇತ್ತು ಕಾಂಪಿಟೇಷನ್. ಅದಕ್ಕೆ ನಾನು ಅದನ್ನ ಆಯ್ಕೆ ಮಾಡ್ಕೊಂಡೆ. ನಾನು ಈ ಒಲೆ, ಗ್ಯಾಸ್, ಮಶ್ರೂಮ್, ಈ ಪೈಂಟ್, ಈ ನೇಮ್, ಈ ಪ್ರತಿ ಒಂದು ಲೇಸನ್ಸ್ ಎಲ್ಲದರಿಂದ ತಗೊಂಡ್ರೆ ನಮಗೆ ಕೂಲಿ ಲೇಬರ್ಸ್ಗಳು 6-7 ಲಕ್ಷ. ನಾವು ಮಶ್ರೂಮ್ ದೊನ್ನೆ ಬಿರಿಯಾನಿ, ಮಶ್ರೂಮ್ ಪೆಪ್ಪರ್ ಡ್ರೈ, ಮಶ್ರೂಮ್ ಕಬಾಬು, ಮಶ್ರೂಮ್ ಪುದೀನ ಒಂದು 3-4 ಶೀಟು ಇದ್ದೀವಿ. ಒಬ್ಬರು ಸಪ್ಲೈಯರು, ಒಬ್ಬರು ಕೌಂಟ್ರಿಗೆ, ಒಬ್ಬರು ಕ್ಲೀನಿಂಗ್ಗೆ, ಈ ಕೆಲಸ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಒಬ್ಬರು ಕಸ್ಟಮರು ಒಬ್ಬರು ಬಂದು ತಿನ್ಕೊಂಡು ಹೋಗ್ತು ಅಂತಂದರೆ ಮತ್ತೊಬ್ಬರನ್ನ ಕರ್ಕೊಬಂದು ತಿನ್ನೋ ರೀತಿಲಿ ಪ್ರಚಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆ ಲೆವೆಲ್ ಟೇಸ್ಟ್ ಕೊಟ್ಟು ಆ ಟೇಸ್ಟ್ ಕೊಡೋದೇ ನಮ್ಮ ಒಂದು ಮಾರ್ಕೆಟಿಂಗ್. ಆಯಿಲು, ವರ್ಕರ್ಸ್ಗಳು, ಈ ರೀತಿ ಎಲ್ಲನೂ ಹಾಕಿ ಎಲ್ಲ 15% 20% ನಾವು ಇಟ್ಕೊಂಡಿರ್ತೀವಿ. ಇದು ಫುಡ್ಡಿಗಳ ಫೇವ್ರೇಟ್ ಸ್ಪಾಟ್, ನಾಲಿಗೆ ಚಪ್ಪರಿಸಿ ರುಚಿ ಸವಿಯುವ ಜನರಿಗೆ ಹೇಳಿ ಮಾಡಿಸಿದ ಬಿಸ್ನೆಸ್. ಟೇಸ್ಟ್ ಚೆನ್ನಾಗಿದ್ರೆ ಸಾಲು ಸಾಲು ಜನರು ನಿಮ್ಮ ಅಂಗಡಿ ಮುಂದೆ ಕ್ಯೂ ನಿಲ್ಲೋದು ಗ್ಯಾರಂಟಿ. ಇದೇ ಇವತ್ತಿನ ಬದುಕಿಗೊಂದು ಬಿಸ್ನೆಸ್. ನಾನು ವಾಸುದೇವ್ ಮಾರ್ನಾಡ್. ಬಿರಿಯಾನಿ ಅಂತಿದ್ದಂತೆ ಬಾಯಲ್ಲಿ ನೀರು ಇರುತ್ತೆ. ಅದರಲ್ಲೂ ದೊಣ್ಣೆ ಬಿರಿಯಾನಿ ಹೆಸರು ಕೇಳಿದ್ರೆ ಸಾಕು, ರುಚಿ ನೋಡಬೇಕಲ್ಲ ಅಂತ ಮನಸ್ಸು ಹಾತೊರಿತಾ ಇರುತ್ತೆ. ಈ ದೊನ್ನೆ ಬಿರಿಯಾನಿ ಬರೀ ನಾನ್ ವೆಜ್ ಪ್ರಿಯರಿಗೆ ಅಂದುಕೊಳ್ಬೇಡಿ, ವೆಜ್ ಪ್ರಿಯರಿಗೂ ಇಷ್ಟವಾಗುವಂಥ ದೊನ್ನೆ ಬಿರಿಯಾನಿ ಅಡ್ಡಗಳು ಈಗಾಗಲೇ ಶುರುವಾಗಿದೆ, ಟ್ರೆಂಡ್ ಕೂಡ ಹುಟ್ಟು ಹಾಕಿವೆ. ಅಂಥ ದೊನ್ನೆ ಬಿರಿಯಾನಿ ಬಿಸ್ನೆಸ್ ಐಡಿಯಾದ ಬಗೆಗಿನ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಇದು ಪಾಕಪ್ರಿಯರ ಫೇವ್ರೆಟ್ ಫುಡ್. ಕೈ ರುಚಿ ಚೆನ್ನಾಗಿದ್ರೆ ಜನರ ಕ್ಯೂ ಗ್ಯಾರಂಟಿ. ದೊನ್ನೆಯಲ್ಲಿ ತುಂಬಿಟ್ಟ ಘಮ್ ಎನ್ನುವ ಬಿರಿಯಾನಿ ಯಾರಿಗಿಷ್ಟ ಇಲ್ಲ ಹೇಳಿ? ಅದರಲ್ಲೂ ಧಮ್ ಕಟ್ಟಿ ಮಾಡುವಂಥ ದೊನ್ನೆ ಬಿರಿಯಾನಿಗೆ ಸಪ್ರೇಟ್ ಫ್ಯಾನ್ ಬೇಸ್ ಇದೆ. ನಾನ್ ವೆಜ್ ಪ್ರಿಯರು ಕೂಡ ನಿಮ್ಮ ಫೇವ್ರೇಟ್ ಫುಡ್ ಏನು ಅನ್ನುತ್ತಿದ್ದಂತೆ ಹೇಳೋದೇ ದೊನ್ನೆ ಬಿರಿಯಾನಿ ಹೆಸರು. ಆದರೆ ವೆಜ್ ಪ್ರಿಯರಿಗೆ ಈ ದೊನ್ನೆ ಬಿರಿಯಾನಿ ಆಪ್ಷನ್ನೇ ಇಲ್ವಲ್ಲ ಅಂದ್ಕೊಳ್ತಿದ್ರೆ ಡೋಂಟ್ ವರಿ, ಅದಕ್ಕೂ ಒಂದು ಆಪ್ಷನ್ ಇದೆ, ಅದೇ ಮಶ್ರೂಮ್ ದೊನ್ನೆ ಬಿರಿಯಾನಿ. ಎಸ್, ಭಾರತದ ಅಥೆಂಟಿಕ್ ಮಸಾಲೆಯ ಟಚ್ನೊಂದಿಗೆ ದೇಸಿ ಸ್ಟೈಲಲ್ಲಿ ಮಾಡುವ ಮಶ್ರೂಮ್ ಬಿರಿಯಾನಿ ಯಾವ ನಾನ್ ವೆಜ್ ಬಿರಿಯಾನಿಯ ರುಚಿಗೂ ಕಮ್ಮಿ ಇಲ್ಲ. ಹಾಗಾಗಿಯೇ ಮಶ್ರೂಮ್ ಬಿರಿಯಾನಿಗೆ ಬೇಡಿಕೆ ಹೆಚ್ಚಿದೆ. ಕೆಲವೇ ಕೆಲವು ಕಡೆ ಮಾತ್ರ ಈ ರೀತಿಯ ಅಥೆಂಟಿಕ್ ಮಶ್ರೂಮ್ ಬಿರಿಯಾನಿ ದೊರೀತಾ ಇದ್ದು ಆ ಜಾಗವನ್ನು ಪಾಕಪ್ರಿಯರು ಹುಡುಕಿಕೊಂಡು ಹೋಗ್ತಾರೆ. ಜನರ ಈ ಬೇಡಿಕೆಯನ್ನು ನೋಡಿ, ಈ ಬಿಸ್ನೆಸ್ಗಿರುವ ಮಾರುಕಟ್ಟೆಯನ್ನು ಗಮನಿಸಿ, ರುಚಿಯಾದ ಮಶ್ರೂಮ್ ಬಿರಿಯಾನಿಯನ್ನು ಸರ್ವ್ ಮಾಡಲೆಂದೇ ಹುಟ್ಟಿಕೊಂಡ ಹೋಟೆಲ್ಗಳು ಕಾಣುತ್ತಿರೋದೆಲ್ಲ ಬರೀ ಲಾಭ. ಅಂಥ ಯಶಸ್ವಿ ಉದ್ಯಮಿಗಳಲ್ಲೊಬ್ಬರು ಬೆಂಗಳೂರಿನ ಮಂಜುನಾಥ ನಗರದ ನಿವಾಸಿ ಅಶೋಕ್. ಮೈಸೂರಿನ ಮೂಲದವರಾದ ಅಶೋಕ್ ಬದುಕು ರೂಪಿಸಿಕೊಳ್ಳಲೆಂದೇ ಬೆಂಗಳೂರಿಗೆ ಬಂದವರು. ಕೆಲಸ ಅರಸಿ ಬಂದ ಅವರ ಕೈ ಹಿಡಿದಿದ್ದು ಹೋಟೆಲ್ ಉದ್ಯಮ. ಹೋಟೆಲ್ನಲ್ಲಿ ವಿವಿಧ ವಿಭಾಗಗಳಲ್ಲಿ ಕಾರ್ಯನಿರ್ವಹಿಸಿದ ಇವರು ಸ್ವತಃ ತಾವೇ ಪಾಕಪ್ರವೀಣರಾಗುವ ಹಂತಕ್ಕೆ ತಲುಪಿದಾಗ ಮೂಡಿದ ಕನಸೇ ರಾವ್ಸ್ ಮಶ್ರೂಮ್ ದೊನ್ನೆ ಬಿರಿಯಾನಿ. ಈ ಕನಸು ಶುರುವಾಗಿದ್ದು ಹೇಗೆ, ಈ ಕ್ಷೇತ್ರವನ್ನು ಅವರು ಆಯ್ಕೆ ಮಾಡಿಕೊಂಡಿದ್ದು ಯಾಕೆ ಅಂತ ಅವರೇ ಹೇಳ್ತಾರೆ ಕೇಳಿ. ನಮಸ್ತೆ, ನಮ್ಮ ಹೆಸರು ಅಶೋಕ್ ಅಂತ. ನಮ್ಮ ಮೈಸೂರು, ನಮ್ಮದು ಹುಟ್ಟಿ ಓದಿ ಬೆಳೆದಿದ್ದೆಲ್ಲ ಮೈಸೂರೇನೆ. ನಾನು ಓದಿದ್ದು 7ನೇ ಕ್ಲಾಸು. ಸ್ಕೂಲ್ ಬಿಟ್ಟಮೇಲೆ 7ನೇ ಕ್ಲಾಸಿಗೆ ಲಾಸ್ಟ್ ಮಾಡಿದೆ. ಸ್ಕೂಲ್ ಬಿಟ್ಟಮೇಲೆ ಜಮೀನು ಕೆಲಸ ಮಾಡ್ಕೊಂಡು ಹಾಗೆ ಇದ್ದೆ. ಒಂದು ನಾನು 2006ಕ್ಕೆ ನಾನು ಬೆಂಗಳೂರು ಬಂದು ಹೋಟಲ್ ಬಂದೆ. ನಾನು ಹೋಟಲಲ್ಲಿ ಒಂದು 4 ವರ್ಷ ಸಪ್ಲೈಯರ್ ಕೆಲಸ ಮಾಡಿದೆ. ಹೀಗೆ 4 ವರ್ಷ ಸಪ್ಲೈಯರ್ ಕೆಲಸ ಮಾಡಿದ್ಮೇಲೆ ಒಂದು 4 ವರ್ಷದಿಂದ 2007ರಲ್ಲಿ ನಾನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ಕಲ್ತ್ಕೊಂಡೆ. ಹಾಗೆ ಅಡುಗೆ ಕೆಲಸ ಕಲಿತಾ ಹಿಂಗೆ ಸ್ವಲ್ಪ ಕ್ಲೀನಾಗಿ ಎಲ್ಲ ಕ್ಲೀನಾಗಿ ಕಲ್ತ್ಕೊಂಡೆ. ಹಾಗಾಗಿ ಒಂದು 2006ರಿಂದ 2017ವರೆಗೂ ಹೋಟ್ಲ್ ಕೆಲಸನೇ ಮಾಡಿದೆ ನಾನು. ಹಾಗಾಗಿ ನನಗೆ ಮಾಡ್ತಾ ಒಂದು ಸ್ವಲ್ಪ ನನಗೆ ಅನ್ನಿಸ್ತು, ನಾನು ಯಾಕೆ ಸ್ವಂತ ಹೋಟ್ಲ್ ಓಪನ್ ಮಾಡಬಾರ್ದು, ಬಿಸ್ನೆಸ್ ಸ್ಟಾರ್ಟ್ ಮಾಡಬಾರ್ದು
ಅನಿಸ್ತು ನನಗೆ. ಹಾಗಾಗಿ ನಾನೇನು ಮಾಡಿದೆ, ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಒಂದು ನಮ್ಮ ಅಣ್ಣನ ಕೇಳಿದೆ ಮೊದಲು ಸ್ಟಾರ್ಟಿಂಗು, ಈ ರೀತಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅನಿಸ್ತಾ ಐತೆ ನನಗೆ, ಏನು ಮಾಡೋಣ ಅಂತ ಕೇಳಿದೆ. ಹಾಗಾಗಿ ಅಣ್ಣ ಅಂತೂ ಆಯಿತು ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತಂದ್ಬಿಟ್ಟು ಒಂದು ಏರಿಯಾ ನೋಡೋಣ ಅಂತ ಅಂದ್ಬಿಟ್ಟು ಹೀಗೆ ನೋಡಿದ್ರಿ, ಇಲ್ಲಿ ಮಂಜುನಾಥ್ ನಗರದಲ್ಲಿ ನೋಡಿದ್ರಿ, ಚೆನ್ನಾಗಿತ್ತು. ಹಾಗಾಗಿ ನಂದು ಒಂದು ಚಿಕ್ಕದಾಗಿ ಶಾಪ್ ಮಾಡಿದ್ದೀನಿ, ಚೆನ್ನಾಗಿ ಮಶ್ರೂಮ್ ದಾಲ ರಾವಶ್ ಮಶ್ರೂಮ್ ದೊನ್ನೆ ಬಿರಿಯಾನಿ ಅಂತ. ನನಗೆ ನಾನ್ ವೆಜ್ಜು ನನಗೆ ಮಾಡಿ ಮಾಡಿ ಅಭ್ಯಾಸ ಆಗಿ ಅದಕ್ಕೆ ನಾನ್ ವೆಜ್ಜೇ ಮಾಡೋಣ ಅಂದ್ಕೊಂಡಿದ್ದೆ. ಸಿಕ್ಕಾಪಟ್ಟೆ ಎಲ್ಲ ಕಡೆಯೂ ನಾನ್ ವೆಜ್ಜು ಸಿಕ್ಕಾಪಟ್ಟೆ ಆಗ್ಬಿಟ್ಟೈತೆ, ಅದರಿಂದ ಎಲ್ಲ ಕಡೆಯೂ ನಾನ್ ವೆಜ್ ಆದರೆ ಚೆನ್ನಾಗಿರಲ್ಲ ಅಂತಂದ್ಬಿಟ್ಟು ನಾವು ಒಂದು ಮಶ್ರೂಮ್ ದೊನ್ನೆ ಬಿರಿಯಾನಿ ಅಂದರೆ ಮಶ್ರೂಮು ದೊನ್ನೆ ಬಿರಿಯಾನಿ ಅಂತ ಮಾಡೋಣ ಅಂತ ನಮ್ಮ ಒಂದು ಐಡಿಯಾ ಇತ್ತು, ಕಾನ್ಫಿಡೆನ್ಸ್ ಇತ್ತು. ಅದಕ್ಕೆ ನಾನು ಅದನ್ನು ಆಯ್ಕೆ ಮಾಡಿಕೊಂಡೆ, ನಾನು ವೆಜ್ಜಲ್ಲೇ ಮಾಡೋಣ ಅಂತ ನಾನು ಆಯ್ಕೆ ಮಾಡಿಕೊಂಡೆ. ಹೌದು, ಅಶೋಕ್ ಅವರು ಹೇಳಿದಂತೆ ನಾನ್ ವೆಜ್ ಬಿರಿಯಾನಿ ಹೋಟೆಲ್ಗಳ ಸಂಖ್ಯೆ ಹೆಚ್ಚಿದೆ, ಆದರೆ ಮಶ್ರೂಮ್ ಬಿರಿಯಾನಿ ಹೋಟೆಲ್ಗಳು ತೀರಾ ವಿರಳ. ಹಾಗಾಗಿ ಈ ಉದ್ಯಮವನ್ನು ಆರಂಭಿಸ ಬಯಸುವವರಿಗೆ ಈಗ ಸದಾವಕಾಶ ಅಂದರೂ ತಪ್ಪೇನಿಲ್ಲ. ತೀರಾ ಪೈಪೋಟಿ ಇಲ್ಲದಾಗ ಬಿಸ್ನೆಸ್ ಆರಂಭಿಸಿ ಬ್ರ್ಯಾಂಡ್ ಆಗಿ ಎಸ್ಟಾಬ್ಲಿಷ್ ಆದರೆ ಭವಿಷ್ಯದಲ್ಲಿ ಎಷ್ಟೇ ಪೈಪೋಟಿ ಎದುರಾದರೂ ನಮ್ಮ ಕಸ್ಟಮರ್ಸ್ ಬಿಟ್ಟು ಹೋಗೋದಿಲ್ಲ. ಅಲ್ಲದೆ ಪಾರಂಪರಿಕ ರುಚಿಯನ್ನು ಒಮ್ಮೆ ಸವಿದ ಯಾವ ಗ್ರಾಹಕರು ಈ ರುಚಿಯನ್ನು ಮರೆಯೋದೂ ಇಲ್ಲ. ಹಾಗಾಗಿ ಈಗ ಬಿಸ್ನೆಸ್ ಆರಂಭಿಸಬೇಕು. ಆದರೆ ಯಾವ ಬಿಸ್ನೆಸ್ ಎನ್ನುವ ಗೊಂದಲವಿದ್ರೆ ಅಂಥವರು ಮಶ್ರೂಮ್ ದೊನ್ನೆ ಬಿರಿಯಾನಿಯನ್ನು ಆಯ್ಕೆ ಮಾಡಿಕೊಳ್ಬಹುದು ಅನ್ನೋದು ಅವರ ಮಾತು. ಹಾಗಾದರೆ ಈ ಬಿಸ್ನೆಸ್ಗೆ ಆರಂಭಿಕ ಬಂಡವಾಳ ಎಷ್ಟು ಬೇಕಾಗುತ್ತೆ ಅಂತ ಅವರಿಂದಲೇ ತಿಳಿಯೋಣ, ಬನ್ನಿ. ಸರ್, ಅದಕ್ಕೆ ಇನ್ವೆಸ್ಟ್ಮೆಂಟು ಅಂತಂದರೆ ಬೇಕಾಗ್ಬೋದು ಸರ್. ನಮ್ಮ ಚಿಕ್ಕ ಶಾಪಲ್ಲೇ ಒಂದು 6-7 ಲಕ್ಷ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ. ದೊಡ್ಡದು ಅಂತಂದರೆ ಜಾಸ್ತಿ ಆಗ್ತಾ ಹೋಗ್ತದೆ. ನಮ್ಮ ಈ ಒಲೆ, ಗ್ಯಾಸು, ಮಶ್ರೂಮು, ಈ ಪೈಂಟು, ಈ ನೇಮು, ಈ ಪ್ರತಿಯೊಂದು ಲೇಸನ್ಸು ಎಲ್ಲದರಿಂದ ತೊಗೊಂಡ್ರೆ ನಮಗೆ ಕೂಲಿ ಲೇಬರ್ಸ್ಗಳು ಎಲ್ಲ ಕಂಪೇರ್ ಮಾಡಿ ಒಂದು 6-7 ಲಕ್ಷ ನಾವು ಇದಕ್ಕೆ ಹಾಕ್ತೀವಿ. ಉದ್ಯಮಕ್ಕೆ ಬೇಕಾಗುವ ಆರಂಭಿಕ ಬಂಡವಾಳ ಎಷ್ಟು ಕೇಳಿದ್ರಲ್ಲ, ನಿಮ್ಮ ಅಗತ್ಯಕ್ಕೆ ತಕ್ಕಂತೆ ನೀವು ಯಾವ ಮಟ್ಟದಲ್ಲಿ ಬಿಸ್ನೆಸ್ ಆರಂಭಿಸಬೇಕು ಎಂದುಕೊಳ್ಳುವಿರೋ ಅದಕ್ಕನುಸಾರ ನೀವು ಬಂಡವಾಳವನ್ನು ಹೂಡಬಹುದು. ಆದಾಗ್ಯೂ ಶುರುವಿನಲ್ಲಿ ತೀರಾ ದುಂದುವೆಚ್ಚ ಮಾಡಿ ಕೈ ಸುಟ್ಟುಕೊಳ್ಳೋ ಬದಲು ನಿಧಾನವಾಗಿ ಉದ್ಯಮವನ್ನು ವಿಸ್ತರಿಸಿಕೊಳ್ಳೋದು ಉತ್ತಮ. ಮೊದಲಿಗೆ 5-7 ಲಕ್ಷ ರೂಪಾಯಿಗಳನ್ನು ಹೂಡಿಕೆ ಮಾಡಿ ವ್ಯಾಪಾರ ಆರಂಭಿಸಿ ನಂತರ ದಿನ ಕಳೆದಂತೆ ಗ್ರಾಹಕರು ಹೆಚ್ಚಾದಂತೆ ಹೂಡಿಕೆಯನ್ನು ಹೆಚ್ಚಿಸಿಕೊಳ್ಳಬಹುದು. ಈ ರೀತಿ ಮಾಡೋದ್ರಿಂದ ಮೊದಲಿಗೆ ಹೆಚ್ಚಿಗೆ ಬಂಡವಾಳ ಹೂಡುವುದು ತಪ್ಪುತ್ತದೆ, ಉದ್ಯಮ ವಿಸ್ತರಣೆಗೂ ಅವಕಾಶವಾಗುತ್ತೆ. ಈ ಬಿಸ್ನೆಸ್ಗೆ ಇದೆ ಭಾರಿ ಬೇಡಿಕೆ. ಇನ್ನು ಉದ್ಯಮ ಆರಂಭಕ್ಕೆ ಮುಂಚೆ ನೀವು ಮಾಡಲೇಬೇಕಾದ ಪ್ರಮುಖ ಕೆಲಸ ಅಂದರೆ ಮಾರುಕಟ್ಟೆ ಸರ್ವೆ. ಈ ಉದ್ಯಮವೇ ಅಂತೇನೂ ಇಲ್ಲ, ಯಾವುದೇ ಉದ್ಯಮವನ್ನು ಆರಂಭಿಸ್ತೀವಿ ಅಂದರೂ ಅಷ್ಟೇ, ಆ ಸಂಬಂಧಿಸಿದ ಮಾರುಕಟ್ಟೆಯ ಬಗ್ಗೆ ಸರ್ವೆ ಮಾಡಲೇಬೇಕು. ನಿಮ್ಮ ಗ್ರಾಹಕರು ಯಾವ ರೀತಿಯ ರುಚಿಯನ್ನು ಬಯಸ್ತಾರೆ ಅನ್ನೋದ್ರಿಂದ ಹಿಡಿದು ನೀವು ಆರಂಭಿಸಲಿರುವ ಬಿಸ್ನೆಸ್ಗೆ ಪೈಪೋಟಿ ಎಷ್ಟರ ಮಟ್ಟಿಗಿದೆ ಎಂದು ತಿಳಿದುಕೊಳ್ಬೇಕು. ಅದರ ಜೊತೆಗೆ ಈ ಉದ್ಯಮದ ಸಾಧ್ಯತೆಗಳನ್ನು ಅರಿತುಕೊಳ್ಳಬೇಕು. ಈ ಕ್ಷೇತ್ರದ ಮಾರುಕಟ್ಟೆ ಹೇಗಿದೆ ಎಂದು ತಿಳಿದುಕೊಳ್ಳೋದು ಕೂಡ ಅಗತ್ಯ. ಸಾಮಾನ್ಯವಾಗಿ ಹೇಳೋದಾದರೂ ಆಹಾರೋದ್ಯಮ ಅಥವಾ ಫುಡ್ ಸರ್ವೀಸ್ ಎನ್ನುವ ಕ್ಷೇತ್ರಕ್ಕೆ ಯಾವುದೇ ಕಾರಣಕ್ಕೂ ನಷ್ಟವಂತೂ ಆಗೋದಿಲ್ಲ. ದಿನದಿಂದ ದಿನಕ್ಕೆ ಈ ಕ್ಷೇತ್ರ ಬೆಳೆಯುತ್ತಲೇ ಇದ್ದು ವರ್ಷಂಪ್ರತಿ ಸಾವಿರಾರು ಹೋಟೆಲ್ ಉದ್ಯಮಗಳು ನೋಂದಣಿಯಾಗುತ್ತಿವೆ. ನಿಮಗೆ ಗೊತ್ತಾ, 2022 ಈ ಹೋಟೆಲ್ಗಳ ಮಾರುಕಟ್ಟೆ ಮೌಲ್ಯ 690.21 ದಶಲಕ್ಷ ಡಾಲರ್ಗಳಾಗಿದ್ದು ಮುಂದಿನ 5 ವರ್ಷದಲ್ಲಿ ಈ ಕ್ಷೇತ್ರ ಮತ್ತಷ್ಟು ಪ್ರಗತಿ ಕಾಣಲಿದೆ. ಈ ಮೌಲ್ಯ 1069.3 ದಶಲಕ್ಷ ಡಾಲರ್ಗೆ ತಲುಪಬಹುದು ಅನ್ನೋದು ವ್ಯವಹಾರಿಕ ತಜ್ಞರ ಅಭಿಪ್ರಾಯ. ಹಾಗಾಗಿ ಇಷ್ಟು ವೇಗವಾಗಿ ಬೆಳವಣಿಗೆ ಕಾಣುತ್ತಿರುವ ಈ ಕ್ಷೇತ್ರವನ್ನು ನಂಬಿ ಬಿಸ್ನೆಸ್ಗೆ ಮುಂದಡಿ ಇಟ್ಟರೆ ಖಂಡಿತ ಗೆಲುವು ಕಟ್ಟಿಟ್ಟ ಬುತ್ತಿ ಅನ್ನೋದು ಅಶೋಕ್ ಅವರ ಮಾತು. ಸಿದ್ಧತೆಗಳು ಒಂದು ಉದ್ಯಮದ ಊರುಗೋಲು ಅಂದರೂ ತಪ್ಪಾಗೋದಿಲ್ಲ. ಸರ್ವ ಸಿದ್ಧತೆಗಳನ್ನು ಮಾಡಿಕೊಂಡೇ ಬಿಸ್ನೆಸ್ಗೆ ಮುಂದಡಿ ಇಡಬೇಕು, ಹಾಗಷ್ಟೇ ಉದ್ಯಮ ಯಶಸ್ಸನ್ನು ಕಾಣುವುದಕ್ಕೆ ಸಾಧ್ಯವಾಗುತ್ತೆ. ಹಾಗಾದರೆ ಮಶ್ರೂಮ್ ದೊನ್ನೆ ಬಿರಿಯಾನಿ ಬಿಸ್ನೆಸ್ಗೆ ಏನೆಲ್ಲ ತಯಾರಿಗಳು ಬೇಕು, ಬಿಸ್ನೆಸ್ನ ಮೊದಲ ಹಂತ ಹೇಗಿರಬೇಕು ಅಂತ ಹೇಳ್ತೀವಿ ನೋಡಿ. ಉದ್ಯಮಕ್ಕೆ ಯಾವೆಲ್ಲ ಪರವಾನಗಿ ಮುಖ್ಯ? ಉದ್ಯಮವನ್ನು ಆರಂಭಿಸುವುದರ ಮೊದಲ ಹಂತವೇ ಪರವಾನಗಿ. ನೀವು ಯಾವುದೇ ಬಿಸ್ನೆಸ್ ಆರಂಭಿಸೋದಾದರೂ ಅದಕ್ಕೆ ಪರ್ಮಿಷನ್ ಮುಖ್ಯ.
ದೊನ್ನೆ ಬಿರಿಯಾನಿ ಬಿಸ್ನೆಸ್ ಮಾಡೋದಾದ್ರೆ ಮೊದಲಿಗೆ ಫುಡ್ ಲೈಸೆನ್ಸ್ ಪಡೆಯಲೇಬೇಕು. ನೀವು ಬಳಸುವ ಪದಾರ್ಥಗಳು ಅವುಗಳ ಗುಣಮಟ್ಟ ಹಾಗೂ ಶುಚಿತ್ವ ಮತ್ತು ರುಚಿಯನ್ನು ಗಮನದಲ್ಲಿಟ್ಟುಕೊಂಡು ಸ್ವತಃ ಅಧಿಕಾರಿಗಳು ಈ ಎಲ್ಲ ಅಂಶಗಳನ್ನು ಪರೀಕ್ಷಿಸಿದ ಬಳಿಕವೇ ನಿಮಗೆ ಲೈಸೆನ್ಸ್ ನೀಡುತ್ತಾರೆ. ಇನ್ನು ಮಳಿಗೆಯನ್ನು ಯಾವ ಪ್ರದೇಶದಲ್ಲಿ ತೆರೆದಿರ್ತೀರೋ ಆ ಪ್ರಾದೇಶಿಕ ಆಡಳಿತದಿಂದಲೂ ಇನ್ನು ಜಾಗವು ಕೂಡ ಉದ್ಯಮವೊಂದರ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ನೀವು ಯಾವ ಏರಿಯಾದಲ್ಲಿ ಮಳಿಗೆಯನ್ನು ತೆರೆಯುತ್ತೀರಿ ಎನ್ನುವುದರ ಮೇಲೆ ಮಳಿಗೆಯ ಬಾಡಿಗೆ ವೆಚ್ಚ ನಿರ್ಧಾರ ಆಗುತ್ತೆ. ಜೊತೆಗೆ ಉದ್ಯಮಕ್ಕೆ ಎಷ್ಟು ಜಾಗ ಬೇಕು ಅನ್ನೋದನ್ನು ನೀವು ಲೆಕ್ಕಾಚಾರ ಹಾಕಲೇಬೇಕು. ಗ್ರಾಹಕರಿಗಾಗಿ ಡೈನಿಂಗ್ ಫೆಸಿಲಿಟಿ ಇರಬೇಕಾ ಅಥವಾ ಟೇಕ್ ಅವೇ ವ್ಯವಸ್ಥೆ ಇರಬೇಕಾ ಎನ್ನುವುದನ್ನು ನಿರ್ಣಯ ಮಾಡಿದ ಬಳಿಕ ನಿಮ್ಮ ಅಗತ್ಯಕ್ಕೆ ತಕ್ಕಂತೆ ವಿಸ್ತೀರ್ಣದ ಲೆಕ್ಕಾಚಾರ ಹಾಕಿ ಮಳಿಗೆಯನ್ನು ಸ್ಥಾಪಿಸೋದು ಉತ್ತಮ. ಸಣ್ಣದಾಗಿ ಉದ್ಯಮ ಆರಂಭಿಸ್ತೀವಿ ಅನ್ನೋರು 15x15 ಜಾಗದಲ್ಲೂ ಮಳಿಗೆಯನ್ನು ತೆರೆಯಬಹುದಾಗಿದ್ದು, ಅಡುಗೆ ತಯಾರಿಗೆ ಒಂದು ಕಂಪಾರ್ಟ್ಮೆಂಟ್, ಬಿಲ್ಲಿಂಗ್ ಕೌಂಟರ್ ಹಾಗೂ 2 ಟೇಬಲ್ಗಳನ್ನು ಹಾಕಿ ಮಿನಿ ಡೈನಿಂಗ್ ವ್ಯವಸ್ಥೆಯನ್ನು ಮಾಡಿಕೊಳ್ಳಬಹುದು. ಬಂಡವಾಳ, ಜಾಗ ಎಲ್ಲವನ್ನೂ ನೋಡಿದ್ದಾಯಿತು. ಇನ್ನು ಇದರ ಮುಂದಿನ ಹಂತ ಮೆನ್ಯು. ಮಶ್ರೂಮ್ ಬಿರಿಯಾನಿಯನ್ನೇ ಜನರಿಗೆ ಸರ್ವ್ ಮಾಡಬೇಕು ಅಂತ ನೀವು ಹೋಟೆಲ್ ಆರಂಭಿಸಿದ್ರು ಕೂಡ ಅದರ ಜೊತೆಗೆ ಜನರಿಗೆ ಇಷ್ಟವಾಗುವಂಥ ಬೇರೆ ಒಂದಷ್ಟು ಡಿಫ್ರೆಂಟ್ ಆಹಾರ ಪದಾರ್ಥಗಳ ಲಿಸ್ಟ್ ಕೂಡ ಇದ್ರೆ ಒಳ್ಳೆಯದು. ಮಶ್ರೂಮ್ನಲ್ಲೇ ವಿಭಿನ್ನ ರೀತಿಯ ತಿನಿಸುಗಳಿವೆ. ಆ ಪೈಕಿ ಯಾವುದನ್ನು ಕಡಿಮೆ ವೆಚ್ಚದಲ್ಲಿ ರುಚಿಯಾಗಿ ಮಾಡಬಹುದು, ಯಾವುದು ಜನರಿಗೆ ಹೆಚ್ಚು ಇಷ್ಟವಾಗಬಹುದು ಅನ್ನೋದನ್ನು ಅಂದಾಜಿಸಿ ಮೆನ್ಯು ತಯಾರಿಸಬೇಕು. ಒಂದೇ ಹೋಟೆಲ್ನಲ್ಲಿ ಮಶ್ರೂಮ್ನ ಡಿಫ್ರೆಂಟ್ ವೆರೈಟಿ ಫುಡ್ ಸಿಗಲಿದೆ ಅಂದರೆ ಜನರು ಅಟ್ರಾಕ್ಟ್ ಆಗದೆ ಇರ್ತಾರೆಯೇ? ಈಗ ರೌಸ್ ಮಶ್ರೂಮ್ನಲ್ಲಿ ಏನೆಲ್ಲ ಸಿಗುತ್ತೆ ಅಂತ ಆ ಹೋಟೆಲ್ನ ಮಾಲೀಕರೇ ಹೇಳ್ತಾರೆ ಕೇಳಿ. ಸರ್, ನಮ್ಮದು ರೌಸ್ ಮಶ್ರೂಮ್ ದೊನ್ನೆ ಬಿರಿಯಾನಿ ವಿಶೇಷ ಏನಪ್ಪ ಅಂತಂದರೆ, ನಮ್ಮದು ಈ ಸ್ಪೆಷಲಾಗಿ ಸಿಗೋದು ಅಂತಂದರೆ ನಮ್ಮ ಹೋಟ್ಲಲ್ಲಿ ಮಶ್ರೂಮ್ ದೊನ್ನೆ ಬಿರಿಯಾನಿ, ಮಶ್ರೂಮ್ ಪೆಪ್ಪರ್ ಡ್ರೈ, ಮಶ್ರೂಮ್ ಕಬಾಬು, ಮಶ್ರೂಮ್ ಪುದೀನ, ಈ ರೀತಿ ಒಂದು ಸಿಗ್ತದೆ. ಅಂದರೆ ಹಾಗೆ ಸಂಡೆ ಸ್ಪೆಷಲ್ ಅಂದ್ಕೊಂಡು ನಾವು ಬೆಳಗಿನ ಜಾವ 6 ಗಂಟೆಗೆ ಓಪನ್ ಮಾಡ್ತೀನಿ ನಾನು. ಮಶ್ರೂಮ್ ಬಿರಿಯಾನಿ, ಮಶ್ರೂಮ್ ಸೂಪು, ಮಶ್ರೂಮ್ ಕಬಾಬ್ ಅಂದ್ಕೊಂಡು 6 ಗಂಟೆಯಿಂದ 9:00 ನಮ್ಮದು ಚೆನ್ನಾಗಿರ್ತದೆ. ದಿನಸಿ ಪದಾರ್ಥಗಳ ಖರೀದಿ ಹೇಗೆ? ಹೀಗೆ ಮೆನ್ಯು ನಿರ್ಧರಿಸಿದ ಬಳಿಕ ಅದಕ್ಕೆ ಅಗತ್ಯವಿರುವ ಸಾಮಗ್ರಿಗಳ ಬಗ್ಗೆಯೂ ಗಮನ ವಹಿಸಬೇಕು. ಇಲ್ಲಿ ಮಶ್ರೂಮ್ ಮೂಲ ಪದಾರ್ಥವಾದ ಕಾರಣ ಇಡೀ ತಿನಿಸಿನ ರುಚಿಯನ್ನು ಅದೇ ನಿರ್ಧರಿಸೋದ್ರಿಂದ ಒಳ್ಳೆಯ ಕ್ವಾಲಿಟಿಯ ಮಶ್ರೂಮನ್ನು ಖರೀದಿಸಬೇಕು. ಅದರ ಹೊರತಾಗಿ ಅಗತ್ಯವಿರುವ ದಿನಸಿ ಪದಾರ್ಥಗಳಾದ ಅಕ್ಕಿ, ಎಣ್ಣೆ, ಮಸಾಲೆ ಪದಾರ್ಥಗಳನ್ನು ವಾರಗಳ ಅವಧಿಗೆ ಸಂಗ್ರಹಿಸಿದ್ರೂ ನಡೆಯುತ್ತೆ. ಹಾಗಾದರೆ ಮಶ್ರೂಮ್ನ ಎಲ್ಲಿಂದ ಖರೀದಿಸಬಹುದು, ಯಾವ ಕ್ವಾಲಿಟಿಯಲ್ಲಿರಬೇಕು, ಇವುಗಳ ಖರೀದಿ ಕ್ರಮ ಹೇಗೆ ಅನ್ನೋದನ್ನು ನೀವೇ ನೋಡಿ. ಒಬ್ಬರು ಕಸ್ಟಮರ್ ಬಂದು ತಿಂದೆ ಆದಮೇಲೆ ನಮಗೆ ಈ ರೀತಿ ಇನ್ನೊಂದು ಪುಣೆಯಿಂದ ಚೆನ್ನಾಗಿ ಬೆಳೀತಾರೆ, ಅದು ಒಂಥರ ಮಟನ್ ಮಶ್ರೂಮ್ ಥರ ಇರ್ತದೆ, ಅದನ್ನು ಉಪಯೋಗಿಸಿ ನೋಡಿ ಒಂದ್ಸರಿ, ನೀವು ಟ್ರಯಲ್ ಮಾಡಿ ನೋಡಿ ಅಂತಂದರು. ಸೊ ಹಾಗಾಗಿ ನಾನೇನು ಮಾಡಿದೆ ಅಂತಂದರೆ ಅದನ್ನು ಒಂದ್ಸರಿ ಅವ್ರನ್ನ ಡಿಸ್ಟ್ರಿಬ್ಯೂಟ್ ಕಾಂಟ್ಯಾಕ್ಟ್ ಮಾಡಿ ನಂಬರ್ ಇಸ್ಕೊಂಡು ಅದನ್ನು ತಂದು ನಾನೇ ಮನೇಲಿ ಪ್ರಿಪೇರ್ ಮಾಡಿ ನೋಡಿದಾಗ ಅದು ಸೂಪರಾಗಿ ಬಂತು, ಇದನ್ನೇ ಯಾಕೆ ಮಾಡಬಾರ್ದು ಅಂದ್ಕೊಂಡೆ. ಅದು ಹಾಗಾಗಿ ನಾನು ಅದನ್ನೇ ಡಿಸ್ಟ್ರಿಬ್ಯೂಟ್ರನ್ನ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿಗೆ ಪುಣೆಯಿಂದ ಡೈರೆಕ್ಟ್ ಇಲ್ಲಿ ಒಂದು ಡಿಸ್ಟ್ರಿಬ್ಯೂಟರ್ ಅವರೆ ಅಲ್ಲಿಂದ ತಂದು ನಮಗೆ ಇಲ್ಲಿ ಸಪ್ಲೈ ಮಾಡ್ತಾರೆ. ಅದು ಮಾರ್ಕೆಟಿಂಗ್ ಚೆನ್ನಾಗೈತಂತೆ. ಅಂಗಡಿ ಒಂದು ಪರ್ಮಿಟ್ ಮಾಡ್ಕೊಂಡಿರ್ತೀವಿ, ಆ ಪರ್ಮಿಟನ್ನು ನಾವು ಫೋನ್ ಮಾಡ್ತೀವಿ ಅಂತಂದರೆ ಅವರು ಪ್ರಿಪೇರ್ ಮಾಡಿ ಎಲ್ಲ ತಂದುಕೊಡ್ತಾರೆ, ಅವರೇ ಶಾಪ್ ಹತ್ರ ತಂದುಕೊಡ್ತಾರೆ. ಅದನ್ನು ನಮಗೆ ರೇಷನ್ ಐಟಮು ಪ್ರತಿಯೊಂದು ಏನೋ ಒಂದು ಆಗಿರ್ಬೋದು ಅದನ್ನು ಕಾಲ್ ಮಾಡಿದ್ರೆ ತಂದುಕೊಡ್ತಾರೆ ಅದನ್ನು. ಇನ್ನು ಉದ್ಯಮವೆಂದರೆ ಕೇವಲ ಬಂಡವಾಳ ಹೂಡಿ ಲಾಭ ತೆಗೆಯೋದಲ್ಲ, ಅಲ್ಲಿನ ಪರಿಶ್ರಮವು ಅಷ್ಟೇ ಮಟ್ಟದ್ದಾಗಿರುತ್ತೆ. ಬೆಳಗ್ಗಿನಿಂದ ಸಂಜೆವರೆಗೆ ಮೈದಂಡಿಸಿ ದುಡಿದ್ರಷ್ಟೇ ಒಂದಷ್ಟು ಲಾಭವನ್ನು ಕಾಣೋದಕ್ಕೆ ಸಾಧ್ಯ. ಅದರಲ್ಲೂ ಹೋಟೆಲ್ ಉದ್ಯಮಗಳಲ್ಲಿ ಯಶಸ್ವಿಯಾಗಬೇಕು ಅಂದರೆ ಕೆಲಸದಲ್ಲಿ ಮೈಗಳ್ಳತನ ಇರುವಂತೆಯೇ ಇಲ್ಲ. ಈ ಹಿಂದೆ ಹೋಟೆಲ್ ಉದ್ಯಮಗಳಲ್ಲಿ ಕೆಲಸ ಮಾಡಿ ಅಭ್ಯಾಸ ಇದ್ದರಷ್ಟೇ ಇಲ್ಲಿ ಯಶಸ್ಸನ್ನು ಗಳಿಸೋದಕ್ಕೆ ಸಾಧ್ಯ. ಹಾಗಂತ ಹೊಸದಾಗಿ ಯಾರೂ ಈ ಉದ್ಯಮ ಶುರು ಮಾಡಬಾರ್ದ ಅಂದರೆ ಖಂಡಿತ ಹಾಗೇನೂ ಇಲ್ಲ. ನುರಿತ ಬಾಣಸಿಗರು ಕೆಲಸ ಬಲ್ಲ ಸಿಬ್ಬಂದಿ ಜೊತೆಗಿದ್ದು ಎಲ್ಲರೊಟ್ಟಿಗೆ ಪರಿಶ್ರಮ ಪಟ್ಟು ದುಡಿಯಲು ಸಿದ್ಧರಿದ್ದೀರಿ ಅಂದರೆ ಖಂಡಿತ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಹಾಗಾದರೆ ಈ ಉದ್ಯಮಕ್ಕೆ ಎಷ್ಟು ಸಿಬ್ಬಂದಿಯ ಅಗತ್ಯವಿದೆ, ಏನೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಬೇಕಾಗುತ್ತೆ ಅಂತ
ಅಶೋಕ್ ಅವರೇ ತಿಳಿಸ್ತಾರೆ ನೋಡಿ. ಶಾಪು ಅಂತಂದ್ರೆ ಒಂದು ಚಿಕ್ಕ ಶಾಪು ಅಂತಂದ್ರೆ ಈಗ ನಮ್ಮಲ್ಲೇ ತಗೊಳ್ಳಿ, ಈಗ ನಮ್ದು ಒಂದು 10ಕ್ಕೆ ಒಂದು 20 ಅಡಿ ಉದ್ದ ಐತೆ, ಅದರಲ್ಲಿ ಒಂದು 5 ಅಡಿ ಕಿಚನ್ನು ಈ ರೀತಿ ಐತೆ. ದೊಡ್ಡ ನಮ್ಮ ಶಾಪಲ್ಲಿ ಒಂದು 3ರಿಂದ 4 ಶೀಟು ಇದೀವಿ. ಒಬ್ಬರು ಸಪ್ಲೈಯರು, ಒಬ್ಬರು ಕೌಂಟ್ರಿಗೆ, ಒಬ್ಬರು ಕ್ಲೀನಿಂಗ್ಗೆ, ಈ ರೀತಿಯಾಗಿ ಒಂದು 4 ಶೀಟ್ ಇದೆ. ದೊಡ್ಡ ಶಾಪು ಅಂತಂದರೆ ಬೇಕಾಗ್ಬೋದು ಎಕ್ಸ್ಟ್ರಾ ಜನ ಒಂದು 10 ಒಂದು 15 ಶೀಟು ಈ ರೀತಿ ಬೇಕಾಗ್ಬೋದು. ನಮ್ಮ ಹೋಟ್ಲಲ್ಲಿ ಅಂತಂದರೆ ಒಂದು 3ರಿಂದ 4 ಶೀಟು ನಾವಿದ್ದೀವಿ ವರ್ಕರ್ಸ್ಗಳು. ಬೆಳಗ್ಗೆ ಮಾರ್ನಿಂಗ್ ಎದ್ದು ಬಂದರೆ ಒಂದು 6 ಗಂಟೆ 7 ಗಂಟೆಗೆ ಎದ್ದು ಬಂದರೆ ಹೊರಗಡೆ ತೊಳೆಯೋದು, ಬೆಳೆಯೋದು, ಪಾತ್ರೆ ತೊಳೆಯೋದು, ಈ ನಮ್ಮಲ್ಲಿ ಬರೋಂಥ ಸ್ಟೋರೇಜ್ಗಳೆಲ್ಲನೂ ಕ್ಲೀನಾಗಿ ಎಲ್ಲ ವಾಶ್ ಮಾಡಿ ತೊಳೆದು ಗಲೀಜಿಲ್ದಂಗೆ ಕ್ಲೀನಾಗಿ ಎಲ್ಲ ತೊಳೆದು ಶಾಪಿಂಗ್ ಮಾಡಿ ಒಂದು ಅರ್ಧ ಮಶ್ರೂಮ್ ಬರ್ತದೆ, ಮಶ್ರೂಮ್ ಎಲ್ಲ ಕಟ್ ಮಾಡಿ ಅವೆಲ್ಲ 2-3 ಸರಿ ವಾಶ್ ಮಾಡಿ ಕ್ಲೀನಾಗಿ ತೊಳೆದು ಎಲ್ಲ ಒಂದು ಸೈಡ್ ಇಕ್ಕಿ ಆಮೇಲೆ ಒಂದು 10 ಗಂಟೆ ಮೇಲೆ ಅಡುಗೆ ಸ್ಟಾರ್ಟ್ ಮಾಡ್ತೀವಿ. 1 ಅವರ್ಗೆ ನಾವು ಅಡುಗೆನ ನೀಟಾಗಿ ಸಭಿರುಚಿಯಾಗಿ ಮಾಡ್ತೀವಿ. ನಾವು ಇಂದ್ಲ ದಿನ ಅಂತದ್ದು ಏನು ತಗೊಳಲ್ಲ ಸರ್, ನಾವು ಅಲ್ಲಿದೆಲ್ಲ ಅವತ್ತಿನ ದಿವಸಕ್ಕೆ ಎವ್ರಿ ಡೇ ಏನು ಬರ್ತದೆ ಅದನ್ನ ಮಾತ್ರ ಅಷ್ಟಕ್ಕೆ ಮಾತ್ರ ತಗೊಂಡಿರ್ತೀವಿ. 2 ದಿವಸಕ್ಕೆ 3 ದಿವಸಕ್ಕೆ ಯೂಸ್ ಮಾಡೋಂಥ ಐಟಮ್ ಯಾವುದು ತಗೊಳಲ್ಲ ನಾವು. ಯಾವುದೇ ಬಿಸ್ನೆಸ್ ಮಾಡಿದರೂ ಕೂಡ ಅದರಲ್ಲಿ ಲಾಭ ನಷ್ಟ ಉದ್ಯಮದ ಪ್ರತಿ ವಿಭಾಗದ ಪಾತ್ರವೂ ಕೂಡ ಬಹಳಷ್ಟು ಮುಖ್ಯವಾಗುತ್ತೆ. ಇದರಲ್ಲೂ ಆಹಾರ ಸಂಬಂಧಿಸಿದ ಬಿಸ್ನೆಸ್ಗೆ ರುಚಿಯೇ ಮೂಲ ಬಂಡವಾಳವಾಗಿರುತ್ತೆ. ಅದೇ ನಮ್ಮ ಉದ್ಯಮದ ಅಳಿವು ಉಳಿವನ್ನು ನಿರ್ಧಾರ ಮಾಡುತ್ತೆ. ಹಾಗಾದರೆ ರುಚಿಕಟ್ಟಾಗಿ ಮಶ್ರೂಮ್ ಬಿರಿಯಾನಿ ತಯಾರಿಸೋದು ಹೇಗೆ, ಈ ಉದ್ಯಮದಲ್ಲಿ ಲಾಭ ಎಷ್ಟಾಗುತ್ತೆ ಅಂತ ನೋಡ್ಕೊಂಬರೋಣ. ಶುಚಿ ರುಚಿ ಚೆನ್ನಾಗಿದ್ರಷ್ಟೇ ಬಿಸ್ನೆಸ್ ಕ್ಲಿಕ್ ಆಗೋದಕ್ಕೆ ಸಾಧ್ಯ ಅನ್ನೋದು ನಮಗೆಲ್ಲ ಗೊತ್ತಿರೋ ವಿಚಾರ. ಆದರೆ ನಾವು ಗ್ರಾಹಕರಿಗೆ ನೀಡುವ ರುಚಿ ಬರೀ ಚೆನ್ನಾಗಿದೆ ಅನ್ಸೋದಲ್ಲ, ಮತ್ತೊಮ್ಮೆ ಸವಿಯಬೇಕು ಅನ್ನಿಸ್ಬೇಕು. ಆಗಷ್ಟೇ ನಮ್ಮ ಶ್ರಮಕ್ಕೆ ಫಲ ಸಿಕ್ಕಂತೆ. ಅದರ ಜೊತೆಗೆ ನಾವು ತಯಾರಿಸುವ ಆಹಾರ ರುಚಿಕಟ್ಟಾಗಿ ಇರೋದಲ್ಲದೆ ಆರೋಗ್ಯಕರವೂ ಆಗಿರಬೇಕು. ಅಂಥ ಮಶ್ರೂಮ್ ಬಿರಿಯಾನಿ ತಯಾರಿಸೋದು ಹೇಗೆ ಅಂತ ನೋಡೋಣ. ಮಶ್ರೂಮ್ ಬಿರಿಯಾನಿ ತಯಾರಿಸೋದು ಹೇಗೆ? ಮೊದಲಿಗೆ ಮಶ್ರೂಮ್, ಈರುಳ್ಳಿ, ಬೆಳ್ಳುಳ್ಳಿ, ಮಸಾಲೆಗೆ ಬೇಕಾದ ಪದಾರ್ಥಗಳನ್ನು ಶುಚಿಗೊಳಿಸಿ ಕಟ್ ಮಾಡಿಟ್ಕೊಳ್ಬೇಕು. ನಂತರ ಪಾತ್ರೆಗೆ ಎಣ್ಣೆ ಹಾಕಿ ಅದು ಕಾದ ನಂತರ ಚಕ್ಕೆ, ಲವಂಗ, ಏಲಕ್ಕಿಯಂಥ ಮಸಾಲೆ ಪದಾರ್ಥಗಳನ್ನು ಹಾಕಿ ಫ್ರೈ ಮಾಡಿಕೊಳ್ಬೇಕು. ನಂತರ ಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಸೇರಿದ ಮಸಾಲೆ ಮಿಶ್ರಣವನ್ನು ರುಬ್ಬಿಟ್ಟುಕೊಳ್ಬೇಕು. ಆ ಬಳಿಕ ಕಾದ ಎಣ್ಣೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಕಟ್ ಮಾಡಿಟ್ಟ ಮಶ್ರೂಮ್ ಹಾಕಿ ಬೇಯಿಸಿ ರುಬ್ಬಿಟ್ಟ ಮಸಾಲೆ ಸೇರಿಸಬೇಕು. ನಂತರ ತೊಳೆದಿಟ್ಟ ಅಕ್ಕಿ, ಉಪ್ಪು ಸೇರಿಸಿ ತುಪ್ಪವನ್ನು ಹಾಕಿ ಬೇಯಿಸಿಕೊಳ್ಬೇಕು. ಇನ್ನೇನು ಅಕ್ಕಿ ಸಂಪೂರ್ಣ ಬೆಂದಿದೆ ಎನ್ನುವ ಹಂತದಲ್ಲಿ ಬಿರಿಯಾನಿ ಧಮ್ ಕಟ್ಟಬೇಕು. ನಂತರ ಬಾಳೆ ಎಲೆಯನ್ನು ಮುಚ್ಚಿ ಪಾತ್ರೆಯ ಪ್ಲೇಟ್ ಮೇಲೆ ಭಾರವಾದ ವಸ್ತುವನ್ನಿಟ್ಟು ಸ್ವಲ್ಪ ಸಮಯ ಸಣ್ಣ ಉರಿಯಲ್ಲಿ ಬೇಯಿಸಿಕೊಳ್ಬೇಕು. ಇಷ್ಟಾದರೆ ಬಿಸಿ ಬಿಸಿ ಮಶ್ರೂಮ್ ದೊನ್ನೆ ಬಿರಿಯಾನಿ ರೆಡಿ. ಹೀಗೆ ರುಚಿಕಟ್ಟಾದ ಮಶ್ರೂಮ್ ಬಿರಿಯಾನಿ ಜೊತೆಗೆ ಮಶ್ರೂಮ್ ಕಬಾಬ್, ಪೆಪ್ಪರ್ ಫ್ರೈನಂತಹ ಅಡಿಷನಲ್ ತಿನಿಸುಗಳನ್ನು ಸರ್ವ್ ಮಾಡಿದರೆ ಗ್ರಾಹಕರು ಫಿದಾ ಆಗೋದು ಗ್ಯಾರಂಟಿ. ಹೀಗೆ ಅಚ್ಚುಕಟ್ಟಾಗಿ ಬಿರಿಯಾನಿ ಮಾಡಿದರೆ ಕಸ್ಟಮರ್ಸ್ ತಾವಾಗಿಯೇ ನಿಮ್ಮನ್ನು ಮೆಚ್ಚಿಕೊಳ್ತಾರೆ. ಇಷ್ಟೊಳ್ಳೆ ಬಿರಿಯಾನಿ ಸವಿಯಲೇಬೇಕು ಅನ್ನೋ ಕಾರಣಕ್ಕಾದರೂ ಗ್ರಾಹಕರು ಹೆಚ್ಚಾಗ್ತಾರೆ. ಮೊದಲೇ ಹೇಳಿದಂತೆ ಈ ಉದ್ಯಮಕ್ಕೆ ಬಂಡವಾಳವೂ ರುಚಿಯೇ, ಪಬ್ಲಿಸಿಟಿಯೂ ರುಚಿಯೇ. ಹಾಗಾಗಿ ಪಬ್ಲಿಸಿಟಿಗೆ ಬೇರೆ ಮಾರ್ಗದ ಅಗತ್ಯವೂ ಇಲ್ಲ ಅಂತಾರೆ ಅಶೋಕ್. ನಾವು ಯಾವುದನ್ನು ಮಾರ್ಕೆಟಿಂಗ್ ಮಾಡಲಿಲ್ಲ ಸರ್, ನಾವು ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ತಾ ಇದ್ವಿ. ಬಂದು ಒಬ್ಬರು ಕಸ್ಟಮರು ಒಬ್ಬರು ಬಂದು ತಿನ್ಕೊಂಡು ಹೋಗ್ತು ಅಂತಂದರೆ ಮತ್ತೊಬ್ಬರನ್ನ ಕರ್ಕೊಂಬಂದು ಕರ್ಕೊಬಂದು ತಿನ್ನೋ ರೀತಿಯಲ್ಲಿ ಜನಗಳು ಅವರಾಗಿದ್ದು ಅವರೇ ಪ್ರಚಾರ ಮಾಡಿಕೊಂಡು ನಮ್ಮ ಶಾಪನ್ನು ಪ್ರಚಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಅವರು ಟೇಸ್ಟ್ ಕೊಟ್ಟು ಆ ಟೇಸ್ಟ್ ಕೊಡೋದೇ ನಮ್ಮ ಒಂದು ಮಾರ್ಕೆಟಿಂಗು ನಮ್ಮದು. ಬೆಲೆ ನಿಗದಿ ಮಾಡೋದು ಹೇಗೆ? ಇನ್ನು ನೀವು ಎಷ್ಟೇ ರುಚಿಕಟ್ಟಾಗಿ ಆಹಾರ ತಯಾರಿಸಿದರೂ ಅದರ ಬೆಲೆ ಹೆಚ್ಚಿದ್ರೆ ಅದು ಗ್ರಾಹಕರಿಗೆ ತಲುಪೋದು ಕಷ್ಟ. ಹಾಗಂತ ತೀರಾ ಬೆಲೆ ಕಡಿಮೆ ಮಾಡಿದರೆ ನೀವು ಕೈ ಸುಟ್ಕೊಳ್ಬೇಕಾಗತ್ತೆ. ಉದ್ಯಮಿಗೂ ಲಾಸ್ ಆಗದ ರೀತಿ, ಗ್ರಾಹಕರಿಗೂ ಹೊರೆಯಾಗದ ರೀತಿ ಬೆಲೆ ನಿಗದಿ ಮಾಡಬೇಕು. ರೀಸನಬಲ್ ರೇಟ್ಗೆ ಒಳ್ಳೆಯ ಕ್ವಾಲಿಟಿ ಹಾಗೂ ಕ್ವಾಂಟಿಟಿಯ ಫುಡ್ ಸಿಗ್ತಾ ಇದೆ ಎನ್ನುವಂತಾದರೆ ಮಾತ್ರ ಜನರು ಹೆಚ್ಚಾಗೋದಕ್ಕೆ ಸಾಧ್ಯವಾಗುತ್ತೆ. ಹಾಗಾದರೆ ಬೆಲೆ ನಿಗದಿ ಹೇಗೆ ಮಾಡಬೇಕು ಅಂತ ತಿಳಿಯೋಣ ಬನ್ನಿ. ಸರ್, ರೇಟ್ಗಳ ಬಗ್ಗೆ ನಾವು ಹೇಳಬೇಕು ಅಂತಂದರೆ ಈ ನಾವು ಅದು ಮಸಾಲೆ
ಆಯಿಲು ವರ್ಕರ್ಸ್ಗಳು ಈ ರೀತಿ ಎಲ್ಲನೂ ಹಾಕಿ ಎಲ್ಲ ಕ್ಯಾಲ್ಕುಲೇಷನ್ ಮಾಡಿ ನಾವು ಒಂದು 15% 20% ನಾವು ಇಕ್ಕೊಂಡಿರ್ತೀವಿ. ನಮ್ಮ ಹೋಟ್ಲಲ್ಲಿ ಬಂದು ಬಿರಿಯಾನಿ ಬಂದು 70, ಕಬಾಬ್ ಬಂದು 100 ಗ್ರಾಮ್ 60, ಪೆಪ್ಪರ್ ಡ್ರೈ ಬಂದು 100 ಗ್ರಾಮ್ ಪ್ಲೇಟು 100 ರೂಪಾಯಿ, ಮಶ್ರೂಮ್ ಸಂಡೇ ಸ್ಪೆಷಲ್ ಬಂದು ಮಶ್ರೂಮ್ ಸೂಪು 30 ರೂಪಾಯಿ, ತಟ್ಟೆ ಇಡ್ಲಿ ಬಂದು 30 ರೂಪಾಯಿ. ಈ ರೀತಿ ಒಂದು ನಾವು ಎಲ್ಲ ತೂಕ ಎಲ್ಲ ಕ್ಯಾಲ್ಕುಲೇಷನ್ ಹಾಕಿ ನಾವೊಂದು ರೀಸನಬಲಾಗಿ ರೈಟ್ ಇಕ್ಕೊಂಡಿದ್ದೀವಿ. ನಾವು ಮುಂದೆ ರೈಟ್ ಆಗ್ಬೋದೇನೋ ಇಲ್ಲ ಇಳಿಬೋದೇನೋ, ಬಟ್ ನಾವೊಂದು ರೀಸನಬಲಾಗಿ ನಾವೊಂದು ರೈಟು ಇಕ್ಕೊಂಡಿದ್ದೀವಿ. ನಾವು ಮಶ್ರೂಮ್ ಬಿರಿಯಾನಿ ಉದ್ಯಮದ ಎಲ್ಲ ಹಂತಗಳನ್ನು ನೋಡಿದ್ದಾಯಿತು. ಈಗ ಅಂತಿಮ ಹಂತವೆಂದರೆ ಅದು ಖರ್ಚು, ವೆಚ್ಚ ಮತ್ತು ಲಾಭ. ಉದ್ಯಮ ನಿರ್ವಹಣೆ, ಬಂಡವಾಳ ಎಲ್ಲದನ್ನು ಆಧರಿಸಿ ನಿಮ್ಮ ಪರಿಶ್ರಮಕ್ಕೆ ದೊರಕುವ ಫಲವೇ ಆದಾಯ. 20-25%ವರೆಗೆ ಮಾರ್ಜಿನ್ ಇಟ್ಟರೂ ತಿಂಗಳಿಗೆ ನಿಮಗೆ ಎಷ್ಟು ಲಾಭ ಸಿಗಬಹುದು, ಒಟ್ಟು ವೆಚ್ಚ ಎಷ್ಟಾಗಬಹುದು ಅಂತ ಅಶೋಕ್ ತಿಳಿಸ್ತಾರೆ ನೋಡಿ. ಪ್ರತಿ ತಿಂಗಳು ಖರ್ಚಾಗೋಂಥ ರೆಂಟ್ ಏನಪ್ಪ ಅಂತಂದರೆ 1 ಲಕ್ಷ ಖರ್ಚಾಗ್ಬೋದು. ಅದರಲ್ಲಿ ಏನಪ್ಪ ಅಂದರೆ ಖರ್ಚು 1 ಲಕ್ಷ ಅಂತಂದರೆ ರೆಂಟು, ಬಾಡಿಗೆ ಕಟ್ಬೋದು, ಕರೆಂಟ್ ಬಿಲ್ಲು, ವಾಟ್ರ್ ಬಿಲ್ಲು, ಈ ಹುಡುಗರ ಸ್ಯಾಲ್ರಿ, ಜಿನ್ಸಿ ಐಟಮು, ಪ್ರತಿಯೊಂದು ಏನೇ ಒಂದು ಪರ್ಚೇಸ್ ಮಾಡ್ತೀವಲ್ಲ ಅದರಿಂದ ಒಂದು ತಿಂಗಳವರೆಗೂ ಅದು 1 ಲಕ್ಷ ಖರ್ಚಾಗ್ಬೋದು. ಮಂತ್ಲಿ ಒಂದು ತಿಂಗಳು 1 ಲಕ್ಷ ಖರ್ಚಾಗ್ಬೋದು. ಫಸ್ಟ್ ನಮಗೆ ಕಸ್ಟಮರ್ ಇಂಪಾರ್ಟೆಂಟು. ಸೊ ರಾವಶ್ ಮಶ್ರೂಮ್ ದೊನ್ನೆ ಬಿರಿಯಾನಿ ಏನಪ್ಪ ಅಂದರೆ ರಾವಶ್ ಮಶ್ರೂಮ್ ಅಂತಂದರೆ ವಾ ಅನ್ನೋ ಮಟ್ಟಕ್ಕೆ ಇರಬೇಕು. ನಮಗೆ ಇಂಪಾರ್ಟೆಂಟು ಅಂತಂದರೆ ನಮಗೆ ಲಾಭ ಇನ್ವೆಸ್ಟ್ಮೆಂಟು, ಅಂದರೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ನಮಗೆ ಲಾಭ ಅನ್ನೋದು ನಮಗೆ ಇಂಪಾರ್ಟೆಂಟ್ ಅಲ್ಲ. ಸೊ ಹಾಗಾಗಿ ನಮಗೆ ರೆಂಟು ಗಿಂಟು ಎಲ್ಲ ಕಳೆದು ತಿಂಗಳಿಗೆ 40-50 ಸಾವಿರ ನಮಗೆ ಉಳಿಬೋದು. ನೀವು ಸಣ್ಣ ಮತ್ತು ಮಧ್ಯಮ ಗಾತ್ರದ ಬಿಸ್ನೆಸ್ ಅಲ್ಲಿ ಗೆದ್ದವರಾಗಿದ್ದರೆ ವಿಸ್ತಾರ ನ್ಯೂಸ್ ತಂಡ ಸಂಪರ್ಕಿಸಿ ನಿಮ್ಮ ಯಶಸ್ಸಿನ ಪಯಣವನ್ನ ನಮ್ಮ ಜೊತೆಗೆ ಹಂಚಿಕೊಳ್ಳಬಹುದು. ವಿಸ್ತಾರ ನ್ಯೂಸ್ No. 1, 2 and 4 ಮಹಡಿ, ದಿ ನ್ಯೂ ಇಂಡಿಯನ್ ಎಕ್ಸ್ಪ್ರೆಸ್ ಬಿಲ್ಡಿಂಗ್, ಬ್ಲಾಕ್ 2 ಮತ್ತು 3, ಕ್ವೀನ್ಸ್ ರಸ್ತೆ, ಬೆಂಗಳೂರು 560001. ಫೋನ್ ನಂಬರ್ 9606942030. ಇಮೇಲ್ program@vistaranews.com. ಒಟ್ಟಾರೆ ವಿದ್ಯೆ ಇಲ್ಲದಿದ್ರೂ, ಕಡಿಮೆ ಬಂಡವಾಳವಿದ್ರೂ ಸ್ವಂತ ಉದ್ಯಮದ ಕನಸು, ಗೆದ್ದೇ ಗೆಲ್ಲಬೇಕೆನ್ನುವಂಥ ಛಲ ಹಾಗೂ ಪರಿಶ್ರಮದಿಂದ ದುಡಿಯುವ ಮನಸ್ಸಿದ್ದರೆ ಯಶಸ್ಸಿಗಂತೂ ಕೊರತೆ ಇಲ್ಲ. ಇಂಥ ಕನಸನ್ನು ಹೊತ್ತವರಿಗೆ ಮಶ್ರೂಮ್ ಬಿರಿಯಾನಿ ಉದ್ಯಮ ಬದುಕು ನೀಡಬಲ್ಲದು ಅನ್ನೋದರಲ್ಲಿ ಡೌಟೇ ಇಲ್ಲ. ಇದಾಗಿತ್ತು ಇವತ್ತಿನ ಬದುಕಿಗೊಂದು ಬಿಸ್ನೆಸ್. ಇಂಥ ಮತ್ತಷ್ಟು ಬಿಸ್ನೆಸ್ ಐಡಿಯಾಗಳಿಗಾಗಿ ವಿಸ್ತಾರ ಬಿಸ್ನೆಸ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಅನುಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ವಿಸ್ತಾರ ನ್ಯೂಸ್. ಇದು ನಿಖರ, ಜನಪರ.